ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತು ನಾವು ನೋಡುವಂಥ ಟಾಪಿಕ್ ಆರ್ಗೆ ಎರಡು ಸೌಂಡ್ ಇದೆ. ಸೊ ಆ ಎರಡು ಸೌಂಡನ್ನು ಯಾವಾಗ ನಾವು ರೀಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಷನನ್ನು ಕೊಡ್ತಾ ಇದ್ದೇನೆ. ಆ ಎರಡು ಸೌಂಡ್ ಯಾವುದು? ಒಂದು ಮತ್ತು ಆರ್. ಸೌಂಡ್ಸು ಲೆಟರಲ್ಲಿ ಯಾವುದೇ ಚೇಂಜ್ ಆಗಲ್ಲ, ಲೆಟರ್ ಆರೇ ಇರುತ್ತೆ. ಬಟ್ ನಾವು ತೆಗೆಯುವಂಥ ಸೌಂಡಲ್ಲಿ ಚೇಂಜ್ ಆಗುತ್ತೆ. ಮತ್ತು ಆರ್, ಒಂದು ಮತ್ತೊಂದು ಆರ್. ಅದು ಯಾವಾಗ ನಾವು ಅಂತ ಓದಬೇಕು, ಯಾವಾಗ ನಾವು ಆರ್ ಅಂತ ಓದಬೇಕು ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಷನನ್ನು ಕೊಡ್ತಾ ಇದ್ದೇನೆ. ಅದಕ್ಕಿಂತ ಮೊದಲು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ವಿಡಿಯೋ ಯೂಸ್ಫುಲ್ ಅಂತ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಓಕೆ, ಇವತ್ತು ನಾವು ನೋಡುವಂಥ ಟಾಪಿಕ್ ಯಾವುದು? ಆರ್ಗೆ ಎರಡು ಸೌಂಡ್ ಇದೆ, ಒಂದು ಮತ್ತು ಮತ್ತೊಂದು ಆರ್. ಸೊ ನಾವು ಯಾವಾಗ ಅಂತ ಓದಬೇಕು, ಯಾವಾಗ ಆರ್ ಅಂತ ಓದಬೇಕಂತ ಹೇಳಿದರೆ, ಆರ್ನ ಮುಂದೆ ಡಬ್ಲ್ಯೂ ಅಂತ ಇದ್ದರೆ, ಆರ್ನ ಮುಂದ್ಗಡೆ ಡಬ್ಲ್ಯೂ ಅಂತ ಇದ್ದರೆ ನಾವು ಸೌಂಡ್ ತೆಗಿಬೇಕು. ಕ್ಲಿಯರ್? ಒಂದು ಎಕ್ಸಾಂಪಲ್ಗಳ ಮೂಲಕ ಇನ್ನೂ ನಾವು ಕ್ಲಿಯರ್ ಮಾಡೋಣ. ಸೌಂಡ್ ಬರುತ್ತೆ. ಆರ್ ಇದ್ದು ಕೂಡ ಅಲ್ಲಿ ಸೌಂಡ್ ಏನು? ವರ್ಕ್, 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 ಅರ್ತ್, ವರ್ತ್, ವರ್ಡ್, ವಾರ್ಮ್, ವರ್ಸ್ಟ್, ವರಿ. ಇಲ್ಲಿ ಈ ಸೌಂಡ್ ಬರುತ್ತೆ. ಯಾಕಂತ ಹೇಳಿದ್ರೆ ಯಾವುದೇ ಒಂದು ಲೆಟರ್ನ ಕೊನೆಯಲ್ಲಿ ವೈ ಇದ್ದರೆ ನಾವಲ್ಲಿ ವೈಯ ಸೌಂಡ್ ಏನು ತೆಗಿಬೇಕು? ವರ್ಸ್. ಅದೇ ರೀತಿ ಬಾಕಿ ಉಳಿದಂಥ ಲೆಟರ್ಸನ್ನು ಬಿಟ್ಟು ಉಳಿದಂಥ ಲೆಟರ್ಸ್ನ ಜೊತೆಗೆ ನಾವು ಅನ್ನು ಯಾವ ರೀತಿ ಸೌಂಡ್ ತೆಗಿಬೇಕು? ಆ್ಯಸ್ ಯೂಶುವಲ್ ಆರ್ ಅಂತಲೇ ತೆಗಿಬೇಕು. ಓನ್ಲಿ ಯಾವುದು? ಪೋನಿಕ್ ಸೌಂಡನ್ನೇ ತೆಗಿಬೇಕು. ಆರ್. ಫಾರೆಸ್ಟ್, ಆಟ್, ಫಾರ್ ಗಾಟ್, ಫಾರ್, ಕಾರ್ನ್, ಸ್ಟೋರಿ. ಇಲ್ಲಿ ಸೌಂಡು ಬರ್ತಾ ಇದೆ. ಯಾಕೆಂತ ಹೇಳಿದರೆ ಕೊನೆಯಲ್ಲಿ ವೈ ಇದ್ದಾಗ ನಾನು ಆಲ್ರೆಡಿ ನಿಮಗೆ ಹೇಳಿದ್ದೆ ಏನು ತೆಗಿಬೇಕಾದ್ರೆ ಸೌಂಡ್ ಸೊ ಇಲ್ಲಿ ಅಂತ ಇದ್ದಾಗ ನ ಮ್ಯಾಜಿಕ್ ನಿಮಗೆ ಗೊತ್ತಿದೆ. ಸೊ ಇಲ್ಲಿ ಯಾವ ಸೌಂಡ್ ತೆಗಿಬೇಕು? ನಾವು ವವಲ್ನ ಆ ಲೆಟರ್ನ ನೇಮನ್ನೇ ತೆಗಿಬೇಕು. ಲಾಂಗ್ ಸೌಂಡ್ ಸ್ಟೋರಿ. ಸೌಂಡ್ ಬಂತು, ಸ್ಟೋರಿ. ಓಕೆ. ನಾರ್ತ್, ಆರ್ನ್, ಬಾರ್ನ್, ಹಾರ್ನ್. ಈ ರೀತಿ ಇಂತಹ ಲೆಟರ್ಸ್ಗಳು ಇದ್ದಾಗ ನೀವೇ ಕೆಲವೊಂದು ಎಕ್ಸಾಂಪಲ್ ನಿಮಗೆ ಬುಕ್ಸಲ್ಲಿ ಓದುವಾಗ ಸಿಗ್ಬೋದು. ಅಲ್ಲಿ ಕೂಡ ಈ ರೀತಿ ನೀವು ಓದುವಾಗ ನಿಮಗೆ ಕ್ಲಿಯರ್ ಆಗುತ್ತೆ. ಸೊ ಥ್ಯಾಂಕ್ ಯು.